ಇನ್ನು ಭಾರಿ ಮಳೆಗೆ ಮಂಗಳೂರಲ್ಲಿ ಮರ ಉರುಳಿ ಬಿದ್ದಿದೆ. ದೊಡ್ಡ ಮಳೆಗೆ ಮರ ಧರೆಗುರುಳಿದ್ದು ರಸ್ತೆ ಸಂಚಾರ ಬಂದಾಗಿದೆ. ನಗರದ ವಿಜಯ್ ಕಾಫಿ ಕಾರ್ಡ್ ಎಂಬಲ್ಲಿ ಈ ಘಟನೆ ನಡೆದಿರೋದು. ದೊಡ್ಡ ಮರವೊಂದು ಮಳೆ ಹೊಡೆತಕ್ಕೆ ಧರಾಶಾಹಿಯಾಗಿದೆ. ಪರಿಣಾಮ ರಸ್ತೆಗೆ ಅಡ್ಡಲಾಗಿ ಬಿದ್ದಿದ್ರಿಂದ ಸಂಚಾರಕ್ಕೂ ಕೂಡ ತೊಡಕಾಗಿದೆ. ಬಹಳಷ್ಟು ಕಡೆಗಳಲ್ಲಿ ಈ ರೀತಿಯ ಘಟನೆಗಳನ್ನು ಗಮನಿಸ್ತಾ ಇದ್ದೀವಿ ಈ ಬಾರಿಯ ಮಳೆಗಾಲದ ಆರಂಭದಲ್ಲೇ. ಇದು ಮಂಗಳೂರಿನ ವಿಜಯ್ ಕಾಫಿ ಕಾರ್ಡ್ ಎಂಬಲ್ಲಿ ದೊಡ್ಡ ಮರವೊಂದು ಧರಾಶಾಹಿಯಾಗಿರೋದು. ರಸ್ತೆ ಮಧ್ಯದಲ್ಲೇ ಮರ ಉರುಳಿ ಬಿದ್ದಿರೋದ್ರಿಂದ ವಾಹನ ಸಂಚಾರಕ್ಕೆ ಅಲ್ಲಿ ಸಮಸ್ಯೆಯಾಗಿದೆ. ಮಳೆ ಮತ್ತು ಗಾಳಿ ಪರಿಣಾಮ ಈ ರೀತಿ ಮರಗಳು ಧರಾಶಾಹಿ ಆಗ್ತಾ ಇದೆ. ಅದರಿಂದ ಸಾಕಷ್ಟು ಕಡೆಗಳಲ್ಲಿ ಅನಾಹುತವೂ ಕೂಡ ಸಂಭವಿಸ್ತಾ ಇದೆ. ಎಷ್ಟೋ ಕಡೆಗಳಲ್ಲಿ ಮರ ಉರುಳಿ ಬಿದ್ದಾಗ ಅದರ ಕೆಳಗೆ ಕಾರ್ಗಳು, ಆಟೋ, ವಾಹನಗಳು ಸಿಕ್ಕಾಕೊಂಡು ಜಖಮಾಗಿದ್ದನ್ನು ನೋಡಿದ್ದೀವಿ. ಪ್ರಾಣ ಕಳೆದುಕೊಂಡಿದ್ದಾರೆ ಬೆಂಗಳೂರಲ್ಲಿ. ಮಂಗಳೂರಿನಾದ್ಯಂತ ಧಾರಾಕಾರ ಮಳೆಯಿಂದ ಸೃಷ್ಟಿಯಾಗಿರುವಂತಹ ಪರಿಸ್ಥಿತಿಯ ಬೇರೆ ಬೇರೆ ದೃಶ್ಯಗಳು ನೀವು ಗಮನಿಸ್ತಾ ಇರೋದು. ಮನೆ ಗೋಡೆ ಕುಸಿತಾಗಿ 7 ವರ್ಷದ ಬಾಲಕಿ ಫಾತಿಮಾ ಸಾವನ್ನಪ್ಪಿದಂಥ ಘಟನೆ ನಡೆದಿದೆ. ಮತ್ತೊಂದು ಘಟನೆಯಲ್ಲಿ ಇದೇ ಬಾಲಕಿ 7 ವರ್ಷದ ಬಾಲಕಿ ಫಾತಿಮಾ ನಿನ್ನೆ ರಾತ್ರಿ ಜೋರು ಮಳೆ ಆಗಿದೆ ಮಂಗಳೂರಲ್ಲಿ. ಆಗ ಮನೆ ಗೋಡೆ ಕುಸಿತ ಆಗಿದೆ. ಅದರ ಅಡಿ ಸಿಲುಕಿ 7 ವರ್ಷದ ಬಾಲಕಿ ಫಾತಿಮಾ ಸಾವನ್ನಪ್ಪಿದ್ದಾಳೆ. ಮತ್ತೋರ್ವ ಬಾಲಕಿ ಕಾಂಪೌಂಡ್ ಗೋಡೆ ಕುಸಿದು ಬಿದ್ದು ಕೂಡ ಸಾವನ್ನಪ್ಪಿರೋ ಘಟನೆ ನಡೆದಿದೆ. ಇಬ್ಬರು ಮಕ್ಕಳು ಮಳೆಗೆ ಸಾವನ್ನಪ್ಪಿದ್ದಾರೆ. ಇನ್ನು ಮಧ್ಯಭಾಗದ ದೃಶ್ಯ, ಮಂಗಳೂರಿನ ರಸ್ತೆಗಳು ಮತ್ತು ಬಡಾವಣೆಗಳ ಪರಿಸ್ಥಿತಿ ಏನಾಗಿದೆ ನಿರಂತರ ಮಳೆಯಿಂದ ಅನ್ನೋದನ್ನು ನೀವು ಆ ದೃಶ್ಯದಲ್ಲಿ ಗಮನಿಸಬಹುದು. ಬಹುತೇಕ ಮೊಣಕಾಲಿನವರೆಗೂ ಕೂಡ ಇಡೀ ರಸ್ತೆ ತುಂಬೆಲ್ಲ ಮನೆಗಳಿಗೂ ನೀರು ನುಗ್ಗಿರೋದನ್ನು ನೋಡಬಹುದು. ಮಂಗಳೂರಿನ ಬಹುತೇಕ ರಸ್ತೆಗಳ ಪರಿಸ್ಥಿತಿ ಸದ್ಯ ಹೀಗೆ ಕಾಣ್ತಾ ಇದೆ. ಅದೊಂದು ವಿಡಿಯೋದಲ್ಲಿ ಅಲ್ಲಿನ ಜನ ಮಾತಾಡೋದನ್ನು ನಾವು ಕೇಳಿಸ್ಕೊಳ್ತಾ ಇದ್ವಿ. ಇನ್ನೊಂದು 3 ಇಂಚ್ ಮಳೆ ಆಗೋದ್ರೆ ಮುಗಿದೋಯ್ತು ಕತೆ. ಈಗಲೇ ಆಗಿರುವಂಥ ಹಾನಿಯನ್ನು ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ನೂ ಏನಾದರೂ ಮಳೆ ಮುಂದುವರೆದ್ರೆ ದೊಡ್ಡ ಅವಾಂತರನೇ ಸೃಷ್ಟಿಯಾಗುತ್ತೆ ಅನ್ನೋ ಆತಂಕದಲ್ಲಿ ಸದ್ಯ ಜನ ಅಲ್ಲಿದ್ದಾರೆ. ಎಷ್ಟೋ ಕಡೆಗಳಲ್ಲಿ ಮನೆ ಸಂಪೂರ್ಣವಾಗಿ ನೀರಿಂದ ಜಲಾವೃತ ಆಗೋಗಿದೆ. ಮೂರನೆಯದ್ದು ಆ ವಿಜಯ್ ಕಾಫಿ ಕಾಡಿನ ಸಮೀಪ ರಸ್ತೆ ಮಧ್ಯದಲ್ಲಿ ಬೃಹದಾಕಾರದ ಮರ ಧರೆಗೆ ಉರುಳಿ ಬಿದ್ದಿರುವಂಥ ದೃಶ್ಯ. ವಾಹನ ಸಂಚಾರ ಬಂದಾಗಿದೆ. ಸದ್ಯ ಸ್ಥಳದಲ್ಲಿ ಮರ ತೆರವು ಕಾರ್ಯಾಚರಣೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಮಂಗಳೂರಿನಾದ್ಯಂತ ಈ ರೀತಿ ಸಾಕಷ್ಟು ಕಡೆಗಳಲ್ಲಿ ಹಲವು ಹಾನಿ ಅವಾಂತರಗಳು ಮಳೆಯಿಂದ ಸೃಷ್ಟಿಯಾಗಿದೆ. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.